ಒಕ್ಕೂಟಕ್ಕೆ ಸರಳ ಬಹುಮತ ಬಂದಿಲ್ಲ. ಆದರೂ ಕೂಡ ತಮ್ಮ ಪ್ರಯತ್ನವನ್ನು ನಾವು ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಮಾತುಕತೆಗಳಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಇಂಡಿ ಮೈತ್ರಿಕೂಟದ ಮಹತ್ವದ ಸಭೆ ನಡೆಯಲಿದೆ. ಸರಳ ಬಹುಮತ ಇಲ್ದಿದ್ರು ಕೂಡ ಇಂಡಿ ಕೂಟ ತನ್ನದೊಂದು ಪ್ರಯತ್ನ ಮಾಡೋಣ ಅನ್ನೋ ರೀತಿಯಲ್ಲಿ ಸರ್ಕಾರ ರಚನೆಗೆ ಮಾತುಕತೆಯನ್ನು ನಡೆಸಲಿಕ್ಕೆ ಮುಂದಾಗ್ತಾ ಇದೆ. ಇದಕ್ಕಾಗಿ ಒಂದು ಸಭೆಯನ್ನು ಕೂಡ ನಿರ್ಧಾರ ಮಾಡಿಕೊಂಡಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಸಭೆ ಕೂಡ ಆರಂಭವಾಗುತ್ತೆ. ಇಂಡಿ ಕೂಟದಿಂದ ಸದ್ಯ ಉದ್ಧವ್ ಠಾಕ್ರೆ ದೂರವಾಗಿದ್ದಾರಾ ಅನ್ನೋ ಪ್ರಶ್ನೆ ಚರ್ಚೆ ಮನೆ ಮಾಡ್ತಾ ಇದೆ. ಆ ಪ್ರಶ್ನೆಗೆ ಇನ್ನೂ ಉತ್ತರ ಸಿಗಬೇಕಾಗಿದೆ. ಇಂಡಿ ಕೂಟದಿಂದ ಅವರು ಹೊರಗೆ ಬರ್ತಾರಾ, ಏನ್ ಕತೆ ಅಂತ. ಸಾಂಗ್ಲಿ ಕ್ಷೇತ್ರದಲ್ಲಿ ಪಕ್ಷದ ಅಭ್ಯರ್ಥಿ ಸೋಲಿಗೆ ಉದ್ಧವ್ ಸಿಟ್ಟನ್ನು ಹೊರಹಾಕಿದ್ದಾರೆ. ಕಾಂಗ್ರೆಸ್ ಎನ್ಸಿಪಿ ಬೆಂಬಲದಿಂದ ಪಕ್ಷೇತರ ಅಭ್ಯರ್ಥಿಗೆ ಲಕ್ಷಕ್ಕೂ ಹೆಚ್ಚು ಮತಗಳು ಬಂದಿದ್ದು ಅವರ ಕೆಂಗಣ್ಣಿಗೆ ಗುರಿಯಾಗಿದೆ. ಎರಡೂ ಪಕ್ಷಗಳ ಮೇಲೆ ಈಗ ಉದ್ಧವ್ ಠಾಕ್ರೆ ಸಿಡಿಮಿಡಿಗೊಂಡಿದ್ದಾರೆ. ಈ ಮೂಲಕವಾಗಿ ಇಂಡಿ ಕೂಟದಿಂದ ಅವರು ಹೊರಬಂದ್ಬಿಡ್ತಾರಾ, ಅಂತರ್ಮನ ಕಾಯ್ದುಕೊಳ್ತಾರಾ, ಗೊತ್ತಿಲ್ಲ. ಇನ್ನು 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 ಒಂದು ಮಾತು ಕೇಳಿ ಬರ್ತಾ ಇತ್ತು, ಉದ್ಧವ್ ಠಾಕ್ರೆ ಅವರು ವಾಪಸ್ ಎನ್ ಡಿ ಎಗೆ ಬರ್ತಾರೆ ಅಂತನ್ಬಿಟ್ಟು. ಬಟ್ ಅಲ್ಲೇನಾಗಿದೆ ಅಂತಂದ್ರೆ, ಕಾಂಗ್ರೆಸ್ ಮತ್ತು ಎನ್ ಸಿ ಪಿ ಅವರು ಸೇರಿಕೊಂಡು ಇವ್ರ ಪಕ್ಷದ ಕ್ಯಾಂಡಿಡೇಟ್ ನ ಸೋಲಿಸ್ಬಿಟ್ಟಿದ್ದಾರೆ. ಅಲ್ಲಿ ಶಿವಸೇನೆ ಸ್ಪರ್ಧೆ ಮಾಡ್ತು, ತಮ್ಮ ಪಕ್ಷದ ಅಭ್ಯರ್ಥಿ ನಿಂತ್ಕೊಳ್ಬೇಕು ಅಂತ ಬಯಸಿದ್ರು. ಹಾಗಾಗಿ ಅವ್ರಿಗೆ ಸಿಟ್ಟಾಗಿದೆ. ಬಟ್ ಒಂದು ಕ್ಷೇತ್ರದ ವಿಚಾರಕ್ಕೆ ಹೋಗ್ಬಿಟ್ಟು ತೀರಾ ಮೈತ್ರಿಕೂಟನೇ ಬಿಟ್ಟು ಬರ್ತಾರಾ? ಯಾಕಂದ್ರೆ ಇಲ್ಲಿ ಆಲ್ರೆಡಿ ಒಂದು ಮೈತ್ರಿಕೂಟದಲ್ಲಿ ಇವ್ರದಿದ್ದಾರೆ, ಶಿವಸೇನೆ ಏಕನಾಥ್ ಶಿಂದೆ ಬಣ ಇದೆ, ಮತ್ತೆ ಬಂದು ಇವರೆಲ್ಲರೂ ಸೇರ್ಕೋತಾರ, ಒಂದಾಗ್ತಾರಾ, ಅದು ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ.